ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರಾಜ್ಯಕ್ಕೆ ದರಿದ್ರ ಬಂದಂತಾಗಿದೆ. ಉಚಿತ ಯೋಜನೆಗಳಿಂದ ಆರ್ಥಿಕ ದಿವಾಳಿಯಾಗಲಿದ್ದೇವೆ. ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ ಮಾಜಿ ಸಚಿವ ಆರ್ ಅಶೋಕ್. ನಾವಾಗಲೇ ಹೇಳ್ತಾ ಇದ್ವಿ, ಈಗ ಕಾಂಗ್ರೆಸ್ನವರು ಇದನ್ನೇ ಹಿಡ್ಕೊಂಡು ಹೋಗ್ತಾರೆ. 5 ಗ್ಯಾರಂಟಿ ಕೊಟ್ಬಿಟ್ವಿ, ಎಲ್ಲಿ ಕೊಡ್ಲಿದ್ ನಾವು ಕೊಟ್ಟಿದ್ದೀವಿ, ಉಚಿತವಾಗಿ ಎಲ್ಲ ಫ್ರೀ ಅಂತೇಳಿ. ಆದರೆ ಬಿಜೆಪಿಯವರು ಇದನ್ನೇ ಈಗ ಪ್ರತ್ಯಸ್ತ್ರವಾಗಿ ಮಾಡ್ಕೊಳ್ತಾ ಇದ್ದಾರೆ, ಪ್ರತಿತಂತ್ರವನ್ನು ಹುಡ್ತಾ ಇದ್ದಾರೆ. ಒಂದು ಕಡೆ ಉಚಿತ ಅಂತ ಹೇಳಿ ಕೊಟ್ಟು ಮತ್ತೊಂದು ಕೈಲಿ ವಸೂಲಿ ಮಾಡೋದು, ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡೋದು. ಉದಾಹರಣೆಗೆ ಮದ್ಯದ ದರ ಜಾಸ್ತಿ, ರೇಟ್ಗಳು ಜಾಸ್ತಿ ಆಯಿತು. ಮಹಿಳೆಯರಿಗೆ 2,000 ರೂಪಾಯಿ ಕೊಟ್ಟು ಗಂಡಂದರಿಗೆ ಎಣ್ಣೆ ಕುಡಿಸಿ ವಸೂಲಿ ಮಾಡ್ತಾ ಇದ್ದಾರೆ. ಮಹಿಳೆಗೆ 2,000 ಹಾಕೋದು, ಅವರು ಗಂಡನ ಕೈಲೇ ಕುಡಿಸೋದು, ಅಲ್ಲಿ ಕ್ವಾರ್ಟರ್ ಬಿಲ್ಲು ಜಾಸ್ತಿ ಆಗೋದು. ಅಂದರೆ ಅಶೋಕ್ ಅವರು ಈ ಅರ್ಥದಲ್ಲಿ ಹೇಳಿದ್ದಾರೆ, ಒಂದು ಕೈಲಿ ಕೊಟ್ಟು ಇನ್ನೊಂದು ಕೈಲಿ ಕಿತ್ಕೊಳ್ಳೋದು. ಪಂಚಾಯಿತಿ ಹಂತದಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯೋಕೆ ಹೊರಟಿದ್ದಾರೆ. ಇದು ಕಾಂಗ್ರೆಸ್ನವರ ಆಡಳಿತ ಅಂತೇಳಿ ಅಶೋಕ್ ಕಿಡಿಕಾರಿದ್ದಾರೆ. ಎಣ್ಣೆನ ಏರಿಸಿದ್ರು, ವೈನ್ ಸ್ಟೋರ್ಗಳನ್ನ ಏರಿಸಿದ್ರು. ಅಂದ್ರೆ ಅರ್ಥ ಏನು? ಯಾರೋ ಹೆಣ್ಮಗಳು ಕೇಳ್ತಾವಳೆ, ನಿನ್ನ ಫ್ರೀ ಭಾಗ್ಯಗಳು ಯಾವುದು ಬೇಡ, ನನ್ನ ಗಂಡನ ಕುಡಿಸ್ಬೇಡಪ್ಪ ಅಂತ ಹೇಳ್ತಾವಳೆ. ನಾನು ಕಾರ್ಟೂನ್ ಹಾಕಿದ್ದಾರೆ, ನಾನು ಅಲ್ಲಿ ಹಾಕಿರೋದು, ಮಾಧ್ಯಮದಲ್ಲಿ ಬಂದಿರೋ ಕಾರ್ಟೂನು. ಇವತ್ತು ಒಬ್ಬ ಹೆಣ್ಮಗಳು ಹೇಳ್ತಾಳೆ, ನನ್ನ ಗಂಡನಿಗೆ ಹಳ್ಳಿಗೆ ನೀನು ವೈನ್ ಸ್ಟೋರ್ ಓಪನ್ ಮಾಡಿ ನನ್ನ ಗಂಡನ ಕುಡಿಸಿ, ಆ ದುಡ್ಡು ತಗೊಂಡು ನನಗೆ ಫ್ರೀ ಕೊಡಬೇಡ, ನಿನ್ನ ದುಡ್ಡು ನಿನ್ನ ಫ್ರೀ ತಗೋ ಅಂತ ಹೇಳ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಇವರು ಒಂದು ಕೈಯಿಂದ ಕೊಡೋದು, 2 ಕೈಯಿಂದ ಬಾಚ್ಕೊಂತ ಇದ್ದಾರೆ ಟ್ಯಾಕ್ಸ್, 2 ಕಡೆಯಿಂದ. ಅಲ್ಲ, ಇಡೀ ಕರ್ನಾಟಕದ ಜನರ ಭಾವನೆ ಈ ಸರ್ಕಾರ ತೊಲಗಬೇಕು ಅಂತ ಇದೆ. ಕಾವೇರಿ ವಿಚಾರವಾಗಿ ಮೋಸ ಮಾಡಿರೋವಂಥದ್ದು, ಬರ ಕಾಡ್ತಾ ಇದೆ, ಅದೇನೋ ಗೊತ್ತಿಲ್ಲ. ಕಾಂಗ್ರೆಸ್ ಬಂದಮೇಲೆ ಬರಗಾಲ. ಸಿದ್ದರಾಮಯ್ಯ ಹಿಂದೆ ಇದ್ದಾಗೂ ಕೂಡ ಅವರು 5 ವರ್ಷ ಇದ್ರಲ್ಲ, 5 ವರ್ಷನೂ ಬರಗಾಲ, ಈಗೂ ಮತ್ತೆ ಬರಗಾಲ. ಜನ ಅವ್ರು ಕಾಲಿಟ್ರೆ, ಕಾಂಗ್ರೆಸ್ ಅವ್ರು ಕಾಲಿಟ್ರೆ ಬರಗಾಲ ಬರ್ತೈತೆ ಅಂತ ಜನ ಶಾಪ ಆಗ್ತಾ ಇದ್ದಾರೆ. ಅದು ಒಂದು ಕಡೆ. ಈ ಥರ ಎಲ್ಲ ಅಲ್ಲಿ ಒಳ ಬೇಗುದಿ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದ ಈ ಸರ್ಕಾರ ನನಗೂ ಅನಿಸ್ತೈತೆ, ಕುಮಾರಸ್ವಾಮಿ ಅವರು, ಯೋಗೇಶ್ವರ್ ಏನು ಹೇಳ್ತಾ ಇದ್ದಾರೆ, ಭಾಳ ಸತ್ಯಕ್ಕೆ ಹತ್ತಿರವಾದಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ಸರ್ಕಾರ ಭಾಳ ದಿನ ಉಳಿಯಲ್ಲ. ಒಟ್ಟಿನಲ್ಲಿ ಈ ಸರ್ಕಾರ ತೊಲಗೋದ್ರೆ ಒಳ್ಳೇದು. ಎಣ್ಣೆನ ಏರಿಸಿದ್ರು, ವೈನ್ ಸ್ಟೋರ್ಗಳನ್ನ ಏರಿಸಿದ್ರು. ಅಂದರೆ ಅರ್ಥ ಏನು? ಯಾರೋ ಹೆಣ್ಮಗಳು ಕೇಳ್ತಾವಳೆ, ನಿನ್ನ ಫ್ರೀ